ಮಂಡ್ಯ ಲೋಕಸಭಾ ಚುನಾವಣಾ ಕಣ ದಿನೇ ದಿನೇ ರಾಜಕೀಯದ ರಂಗು ಪಡೆದುಕೊಳ್ತಾ ಇದ್ದು ಲೋಕ ಅಖಾಡಕ್ಕೆ ಸುಮಲತಾ ಅಂಬರೀಷ್ ಇಳಿಯೋದಕ್ಕೆ ಭರ್ಜರಿ ಸಿದ್ಧತೆ ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಆದಿಚುಂಚನಗಿರಿ ಮಠಕ್ಕೆ ಸುಮಲತಾ ಅಂಬರೀಷ್ ಪುತ್ರ ಅಭಿಷೇಕ್ ಜೊತೆ ಭೇಟಿ ನೀಡಿದ್ದಾರೆ. ಕಾಲಭೈರವೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು ಆದಿಚುಂಚನಗಿರಿ ಪೀಠಾಧಿಪತಿ ನಿರ್ಮಲಾನಂದ ಶ್ರೀ ಜೊತೆ ಮಾತುಕತೆ ನಡೆಸಿದರು. ಬಳಿಕ ಮಾತನಾಡಿದ ಅವರು ರಾಜಕೀಯಕ್ಕೆ ಬರುವಂತೆ ಜನರ ಒತ್ತಾಯವಿದ್ದು ಈ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ ಅಂತ ತಿಳಿಸಿದ್ದಾರೆ. ಸಂದರ್ಭ ನೋಡಿ ರಾಜಕೀಯ ಪ್ರವೇಶ ನಿರ್ಧಾರ ಪ್ರಕಟ ಮಾಡ್ತೀನಿ ಎಂದಿರುವ ಅವರು ಮಂಡ್ಯ ಬಿಟ್ಟು ಬೇರೆಡೆ ನಿಲ್ಲುವ ಪ್ರಶ್ನೆನೆ ಇಲ್ಲ ಅಂತ ಹೇಳಿದ್ದಾರೆ. ತುಂಬಾನೇ ಅದು ಕ್ಲಿಯರ್ ಆಗಿ ಹೇಳಿದ್ನಲ್ಲ, ಸ್ಪಷ್ಟವಾಗಿ ಹೇಳಿದ್ದೀನಿ, ನನಗೆ ರಾಜಕಾರಣ ಅಂದರೆ ಇಂಟ್ರೆಸ್ಟ್ ಇಲ್ಲ, ಇರಲಿಲ್ಲ ಈವರೆಗೂ. ಒಂದು ವೇಳೆ ನಾನು ರಾಜಕೀಯಕ್ಕೆ ಬಂದರೂ ಒಂದು ಎಲೆಕ್ಷನ್ಗೆ ನಿಂತ್ಕೊಳ್ಳೋದು ಅಥವಾ ಒಂದು ಪ್ರಾಪರ್ಲಿ ಪಾಲಿಟಿಷಿಯನ್ ಅಂತ ನಾನು ಅನಿಸ್ಕೊಳ್ಳೋಕ್ಕೆ ನಾನು ಬರೀ ಮಂಡ್ಯದಿಂದನಾದರೆ ನನಗೆ ಇಂಟ್ರೆಸ್ಟ್ ಇದೆ, ಇಲ್ಲ ಬೇರೆ ಎಲ್ಲೂ ನನಗೆ ಇಂಟ್ರೆಸ್ಟೂ ಇಲ್ಲ. ಯಾವ ಪೋಸ್ಟು, ಯಾವ ಸೀಟು, ಇನ್ನು ಬೇರೆ ಏನೂ ನನಗೆ ಆಸೆ ಇಲ್ಲ. ತುಂಬಾನೇ ಅದು ಕ್ಲಿಯರ್ ಆಗಿ ಹೇಳಿದ್ನಲ್ಲ, ಸ್ಪಷ್ಟವಾಗಿ ಹೇಳಿದ್ದೀನಿ, ನನಗೆ ರಾಜಕಾರಣ ಅಂದರೆ ಇಂಟ್ರೆಸ್ಟ್ ಇಲ್ಲ, ಇರಲಿಲ್ಲ ಈವರೆಗೂ. ಒಂದು ವೇಳೆ ನಾನು ರಾಜಕೀಯಕ್ಕೆ ಬಂದರೂ ಒಂದು ಎಲೆಕ್ಷನ್ಗೆ ನಿಂತ್ಕೊಳ್ಳೋದು ಅಥವಾ ಒಂದು ಪ್ರಾಪರ್ಲಿ ಪಾಲಿಟಿಷಿಯನ್ ಅಂತ ನಾನು ಅನಿಸ್ಕೊಳ್ಳೋಕ್ಕೆ ನಾನು ಬರೀ ಮಂಡ್ಯದಿಂದನಾದರೆ ನನಗೆ ಇಂಟ್ರೆಸ್ಟ್ ಇದೆ, ಇಲ್ಲ ಬೇರೆ ಎಲ್ಲೂ ನನಗೆ ಇಂಟ್ರೆಸ್ಟೂ ಇಲ್ಲ. ಯಾವ ಪೋಸ್ಟು, ಯಾವ ಸೀಟು, ಇನ್ನು ಬೇರೆ ಏನೂ ನನಗೆ ಆಸೆ ಇಲ್ಲ. ಸರಿ ಸರಿ ಬರ್ಬಾ ಬರ್ಬಾ.